पनवेल जाना यार, छोड़ो यार. ಹಾಯ್. 1 ಅವರ್ ಬ್ರಿಡ್ಜ್ ಅಲ್ಲಿ ಹೋಗ್ತಾ ಇದ್ದೇವೆ ಆಯ್ತಾ. ಇನ್ನು 1 ಅವರ್ಗೆ ಇನ್ನೊಂದು 80 ಕಿಲೋಮೀಟರ್ ಉಂಟು. ಹಾಗೆ ಹೋಗ್ತಾ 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 ಗೋವಾಗ ಹೋಗುದು ಸೀದಾ ಎದುರು ಗಾಡಿ ಹತ್ರ ಗೋವಾಗೆ ಹೋಗಿ ಇವತ್ತು ನೈಟು ಅಲ್ಲಿ ಅದೇ ರೋಡಲ್ಲಿ ಪಾಸ್ ಆಗಿ ಸೀದಾ ಮುಂಬೈ ಹೋಗೋದಂತೆ, ಪನ್ವೇಲು. ಅದೊಂದು ಮೂವಿಯಲ್ಲಿ ಡೈಲಾಗ್ ಉಂಟಲ್ಲ, ಪನ್ವೇಲ್ ಜನ ಯಾರು ಚೋಡೋ ಯಾರು, ಆ ಪನ್ವೇಲಿಗೆ ಹೋಗ್ಲಿಕ್ಕಿದೆ ಆಯ್ತಾ. ಪನ್ವೇಲಿಂದ ಮತ್ತೆ ಹಾಗೆ ಸೀದಾ ಗುಜರಾತ್ ಬಾರ್ಜಿಗೆ ಹೋಗಿ ಗಾಡಿ ನಿಲ್ಸೋದೆ ಸೀದಾ. ನಾಳೆ ಸಂಜೆ ಎಲ್ಲ ಹೋಗ್ಬಿಡ್ತೇವೆ 3 ಗಂಟೆಗೆಲ್ಲ. ಸೊ ಫಸ್ಟ್ ನಮಗೆ ಬೆಸ್ಟ್ ಆಫ್ ಲಕ್ ಹೇಳಿ. ಥ್ಯಾಂಕ್ ಯು.